ಆತ್ಮೀಯ ಹೇ ಸೀತಾರಾಮನ ಕ್ಷೇತ್ರದಲ್ಲಿ ನಾನು ನಿಮ್ಮ ಅಮ್ಮ ಅಥವಾ ಮಲ್ಲಪ್ಪ ಜೊತಾವ್ ಮತ್ತೊಮ್ಮೆ ವಿಶೇಷವಾಗಿ ನಮ್ಮ ಅಶೋಕ್ ಪೂಜಾರಿ ಅವರನ್ನು ಇವತ್ತು ಜಿಲ್ಲೆಯ ಸಲುವಾಗಿ ಮಾತಾಡಿಸ್ಲಿಕ್ಕೆ ಕರೆಸಿದ್ದೀವಿ. ಗೋಕಾಕ್ ಜಿಲ್ಲೆ ಆಗಲೇಬೇಕು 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 ಅಂತ ನಿರಂತರವಾಗಿ ಇವ್ರ ತಂದೆ ಮತ್ತು ಇವರು ಪ್ರಯತ್ನ ಮಾಡ್ತಾನೆ ಬಂದಿದ್ದಿರೋವರೆಗೆ ಆದರೂ ಅದು ಲ್ಯಾಕೋ ಏನೋ ಯಶಸ್ವಿ ಆಗ್ತಾ ಇಲ್ಲ ಆಗಿಲ್ಲ. ಇನ್ನು ಮುಂದೆ ಆಗ್ತಾರೆ ಸಮೀಪದಲ್ಲೇ. ಯಾಕೆಂದರೆ ಮೂರು ಆಯೋಗಗಳು ಗೋಕಾಕ್ ಜಿಲ್ಲೆ ಆಗಲಿ ಅಂತ ನಮಗೆ ಸರ್ಟಿಫೈ ಮಾಡಿದ್ದಾರೆ ಎಂದು ಭಾಳ ದಿನಗಳಿಂದ ಆಗಬೇಕಾಯಿತು. ಜೆ ಎಚ್ ಪಟೇಲ್ ಪ್ರಯತ್ನ ಮಾಡಿದ್ರು ಅದೇನೋ ಆಯಿತು. ಈ ಎಲ್ಲ ನೆಲೆಯಲ್ಲಿ ಒಂದಿಷ್ಟು ನಮ್ಮ ಅಶೋಕ್ ಅವರು ಭಾಳ ನಿಯರೆಸ್ಟ್ ಆಗಿ ನೋಡಿ ಬಂದಿದ್ದಾರೆ ಅದು ಹೋರಾಟವನ್ನು. ಅದರಲ್ಲೇ ಅವ್ರು ಸಾಕಷ್ಟು ಅನುಭವವನ್ನು ಪಡ್ಕೊಂಡಿದ್ದಾರೆ. ಉಪವಾಸ ಕುಳಿತಿದ್ದಾರೆ ಮಾಡಿದ್ದಾರೆ ದಂಡ ಸತ್ಯಾಗ್ರಹ ಮಾಡಿದ್ದಾರೆ ಒಂದು ಎರಡು ಇವ್ರ ಪ್ರಯತ್ನದಿಂದಾಗಿ ಮತ್ತು ಇವ್ರ ಜೊತೆಗೆ ಗಡಾದವ್ರ ಪ್ರಯತ್ನದಿಂದಾಗಿ ಇನ್ನು ಮುಳ್ಳಿಗೆ ಅವ್ರ ಪ್ರಯತ್ನದಿಂದಾಗಿ ಮೂಡರಿಗೆ ತಾಲೂಕಾಯಿತು ಅಂತ ನಾವು ಇವಾಗ ಗಮನಿಸ್ಬೇಕಂತ ವಿಷಯ ಆಗಿದೆ. ಯಾಕಂದ್ರೆ ವಿಶೇಷವಾಗಿ ಇವ್ರು ಹೋರಾಟ ಮಾಡೋದ್ರೆ ಮೂಡರಿಗೆ ಗಂಟೆ ಕಟ್ಟೋದು ಹೋಗಿದ್ರೆ ಮೂಡರಿಗೆ ಜಿಲ್ಲೆ ತಾಲೂಕು ಆಗ್ತಾ ಇರಲಿಲ್ಲ. ಇವತ್ತು ಗಂಟೆ ಕಟ್ಟುವಂಥ ಪ್ರಸಂಗ ಮತ್ತೆ ಬಂದದನ ಗೋಕಾಕ ಅಥವಾ ಏನು ಮಾಡಬೇಕಂತ ಮಾಡಿದ್ದಾರೆ. ಜಿಲ್ಲಾ ಯಾವಾಗ ಆಗೋದಿದು ಯಾವಾಗ ಆಗ್ಬೋದು ರೀ ಅಶೋಕ್ ಅವ್ರು? ಇದು ಹಂಗೆ ನಿರಂತರ ಹೋರಾಟ ಮಾಡ್ತಾ ಇದ್ರಿ, ನಮ್ಮನ್ನು ವಯಸ್ಸು ಮುಗಿತಾ ಬಂತು ನೀವು ನೋಡ್ತಾ ಇದ್ರಿ, ನಾವು ಇರೋದ್ರೊಳಗೆ ಜಿಲ್ಲಾ ಆಗ್ತದ್ರಿ ಇಲ್ಲ? ನಮಸ್ಕಾರ ಎಲ್ಲರಿಗೂ. ಬಹುಶಃ ಶ್ರೀ ಜ್ಯೋತರವ್ರು ಹೇಳಿದಂಗೆ ಜಿಲ್ಲಾ ಆಗ್ತೈತಿಲ್ಲ ಅನ್ನೋಂಥ ಮಾತು ಒಂದು ರೀತಿ ಗೂಢಾರ್ಥ ಆಗಿಬಿಟ್ಟೈತಿ. ಒಂದು ಒಂದು ಭಾಷೆಯವ್ರಿಗೆ ಹೇಳ್ಬೇಕಾದ್ರೆ ನಮಗೆಲ್ಲ ಉಕ್ಕಿನ ಕಡ್ಲಿ ತಿನ್ನ ಕೊಟ್ಟಂಗಾಗೈತಿ. ಕಡ್ಲಿ ತಿನ್ನಬೇಕಾಗೈತಿ, ಆದರೆ ಉಕ್ಕಿನ ಕಡ್ಲಿ ಆಗಿಬಿಟ್ಟಿತ್ತು. ಬಹುಶಃ ಇದು ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನೋಂಥ ವಿಚಾರ ಸುಮಾರು 40-50 ವರ್ಷಗಳ ಹಿಂದಿನ ವಿಚಾರ. ಕಾರಣ ಇಷ್ಟ, ಯಾವತ್ತು ಬ್ರಿಟಿಷ್ ಸರ್ಕಾರ ಇವತ್ತು ನಮ್ಮ ದೇಶದಲ್ಲಿತ್ತು ಆವಾಗ ಗೋಕಾಕ್ ಪಾಲಿಸಿದ ನೂಲಿನ ಗಿರಣಿ ಅತ್ಯಂತ ಸುಪ್ರಸಿದ್ಧ ನೂಲಿನ ಗಿರಣಿ ದೇಶದೊಳಗಿನ. ಅದ್ರ ಜೊತೆಗೇ ಆ ಮಿಲ್ಲನ್ನ ಬ್ರಿಟಿಷರ ಕಡೆ ಇತ್ತು, ಬ್ರಿಟಿಷರ ಜನ ಆ ಮಿಲ್ ಆಡಳಿತ ನಡೆಸ್ತಿದ್ರು. ಅಂಥ ಸಂದರ್ಭದೊಳಗೆ ಗೋಕಾಕ್ ಪಾಲ್ಸ್ ನಿಯರೆಸ್ಟ್ ಗೋಕಾಕ್ ಪಾಲ್ಸ್ದಾಗ ಮಿಲ್ಲ ಗೋಕಾಕಿನ ಕೇಂದ್ರ ಸ್ಥಳ. ಅವಾಗಿನ ಬ್ರಿಟಿಷ್ ಸರ್ಕಾರ ಇದ್ದಾಗನ ಅವತ್ತಿನ ಗೆಸ್ಟೇದೊಳಗನ ಗೋಕಾಕ್ ಜಿಲ್ಲಾ ಅಂತೇಳಿ ನಮೂದಾದಂಥ ದಾಖಲೆಗಳು ಇವತ್ತು ಅದು. ಯಾಕೆಂದರೆ ಅದನ್ನು ನನಗೂ ಗೊತ್ತಿದ್ದಿರಲಿಲ್ಲ. ಇಲ್ಲಿ ನಾಯಕತೆ ಗೋಕಾಕ್ ಮಿಲ್ಲದ ಕಾರ್ಮಿಕ ನಾಯಕರದಾರು ಅವರು ಎಲ್ಲ ದಾಖಲೆ ಸಂಗ್ರಹ ಮಾಡಿ ಇಟ್ಟಿದ್ದಾರೆ ಮಿಲ್ಲಿನ. ಅವಾಗ ನನಗೆ ತೋರಿಸಿದ್ರು ಅವರ ಅದನ್ನು ಬೆಳಗಾವಿ ಪ್ರೆಸ್ ಮೀಟ್ದಾಗ ತೋರಿಸಿದ್ದೆ. ಅಂದರೆ ಸುಮಾರು ನನ್ನ ಲೆಕ್ಕಲೆ 1900 ಇಸ್ವಿ ಎಡವಲ್ಲ. ಅವಾಗಲೇ 1885 ಫ್ಯಾಕ್ಟರಿ ಶುರು ಆಗ್ತದೆ ಡ್ಯಾಮ್ ಇದೆಲ್ಲ. ಅವಾಗನೇ ಗೋಕಾಕ್ ಜಿಲ್ಲಾಕ್ಕೆ ದಾಖಲೆ ಇದ್ದಂಥ ಒಂದು ದಾಖಲಾತಿಗಳನ್ನು ನನಗೆ ತೋರಿಸಿ. ನಮ್ದು ಎರಡನೇ ಮುನ್ಸಿಪಾಲ್ಟಿ ಕಾಣ್ತದೆ, ಹಳೆಯ ಮುನ್ಸಿಪಾಲ್ಟಿ ಹಳೆಯ ಮುನ್ಸಿಪಾಲ್ಟಿ. ಅದ್ರ ಜೊತೆಗೇ ಗೋಕಾಕ್ ಜಿಲ್ಲಾ ಆಗಬೇಕು ಅಂತ ಕೂಗಿ ಯಾಕೈತಂದರೆ ಗೋಕಾಕ್ ಬೆಳಗಾವಿ ಜಿಲ್ಲೆ ರಾಜ್ಯದೊಳಗೆ ಇವತ್ತು ಬೆಂಗಳೂರು ವಿಭಜನೆ ಆಗೋಕ್ಕಿಂತ ಮುಂಚಿತವಾಗಿ ಎರಡನೇ ದೊಡ್ಡ ಜಿಲ್ಲೆ. ಬಹುಶಃ ಈಗನಿಗೂ ಅದ ದೊಡ್ಡ ಜಿಲ್ಲೆ ಇರ್ಬೋದು ಜನಸಂಖ್ಯೆ ದೃಷ್ಟಿಯಿಂದ ಮತ್ತು ವಿಸ್ತೀರ್ಣದ ದೃಷ್ಟಿಯಿಂದ. 18 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡ ಒಂದು ಜಿಲ್ಲೆ ಇದೆ. ಇಂಥ ಸಂದರ್ಭದೊಳಗೆ ಒಬ್ಬ ಜಿಲ್ಲಾಧಿಕಾರಿ ಬೆಳಗಾವಿಯಿಂದ ಅತ್ನಿಯ ಒಂದು ಹಳ್ಳಿಗೆ ಹೋಗಿ ಬರಬೇಕಾದ್ರೆ ಒಂದು ದುಷ್ಟ ಟೈಮ್ ತಗೋತೈತಿ. ಜಿಲ್ಲೆಯ ಅವಶ್ಯಕತೆ ಏನು, ತಾಲೂಕಿನ ಅವಶ್ಯಕತೆ ಅದಕ್ಕೆ ಅಧಿಕಾರದ ವಿಂಗಡಣೆ ಇರಬೇಕು. ಸಮಾಜದ ಕಟ್ಟ ಕಡೆ ಮನುಷ್ಯನಿಸಿದ ಸರಳವಾಗಿ ಆಡಳಿತಾತ್ಮಕ ವ್ಯವಸ್ಥೆ ಹೋಗಿ ಮುಟ್ಟಬೇಕು, ಆಡಳಿತಾತ್ಮಕ ಅನುಕೂಲತೆ ಮುಟ್ಟಬೇಕು. ಸರಿ, ಆ ಕಾರಣದಿಂದ ಜಿಲ್ಲೆಗಳ ವ್ಯವಸ್ಥೆ ಅವಶ್ಯಕತೆ ಐತಿ. 18 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಂಥ ಬಹುದೊಡ್ಡ ಜಿಲ್ಲೆ, 18 ಕ್ಷೇತ್ರ, ಭಾಳ ವಿಸ್ತೀರ್ಣ ದೊಡ್ಡದ, ಜನಸಂಖ್ಯೆಗಳು ದೊಡ್ಡದ, ಇಂಥದ್ರೊಳಗೆ ಆಡಳಿತಾತ್ಮಕ ಅನುಕೂಲತೆ ಎಲ್ಲರಿಗೂ ಸಹಿತ ಸರಾಗವಾಗಿ ಕಲ್ಪಿಸೋದು, ಅದ್ರ ಜೊತೆಗೆ ಸಮಯೋಚಿತವಾಗಿ ಕಲ್ಪಿಸೋದು ಕಷ್ಟ ಸಾಧ್ಯ. ಕರೆಕ್ಟ್ ಹೇಳೋದು. ಆ ಕಾರಣದ ಜಿಲ್ಲಾ ವಿಭಜನೆ ಆಗಬೇಕಿರುವಂಥ ಕೂಗು ಒಂದು ಕಡೆ ಇದ್ದರೆ ಗೋಕಾಕ್ ಹೊಸ ಒಂದು ಜಿಲ್ಲೆ ಕೇಂದ್ರ ಸ್ಥಳ ಆಗುವ ಸಲುವಾಗಿ ಏನೇನು ಬೇಕು ಅದಕ್ಕೆ ಪೂರಕವಾದಂಥ ಎಲ್ಲ ಮೂಲಭೂತ ಸೌಲಭ್ಯ ಒಳಗೊಂಡಿದೆ. ಇಲ್ಲಿ ನೀರಿನ ಸಮಸ್ಯೆ ಇಲ್ಲ, ಸ್ಥಳದ ಜಾಗದ ಸಮಸ್ಯೆ ಇಲ್ಲ, ವಹಿವಾಟದ ಸಮಸ್ಯೆ ಇಲ್ಲ, ವಾಣಿಜ್ಯ ಕೇಂದ್ರ, ಕೃಷಿ ಕೇಂದ್ರ, ಈ ಎಲ್ಲ ದೃಷ್ಟಿಯಿಂದಲೂ ಸಹಿತ ಜಿಲ್ಲೆ ಆಗಕ್ಕೆ ಸೂಕ್ತ ಸ್ಥಳ ಒಂದು ಗೋಕಾಕ. ಅದ್ರ ಜೊತೆಗೇ ಭಾಳ ಮಧ್ಯವರ್ತಿ ಸ್ಥಳ ಇದೆ. ಅದಕ್ಕೆ ಈಗಾಗಲೇ ಮೂರು ಆಯೋಗಗಳು ಒಪ್ಕೊಂಡಿದ್ದಾವೆ ಅದೆಲ್ಲ ಸರಿ. ಈಗ ನಾವು ಬಂದು ವಿಷಯ ಏನಪ್ಪ ಮುಖ್ಯ ಅಂದರೆ ಈ ಮೊದಲು ಇದು ಒಂದೇ ಜಿಲ್ಲಾ ಆಗಲಿ ಅಂತ ಬೆಳಗ್ಗೆ ಇದ್ದು ನಂತರದಲ್ಲೇ ಈ ಒಂದು ನಮ್ಮ ಚಿಕ್ಕೋಡಿ ಭಾಗದ ಅಲ್ಲಿ ರಾಜಕೀಯ ನಾಯಕರ ಪ್ರಬಲ ಇಚ್ಛಾಶಕ್ತಿಯಿಂದ ಮತ್ತು ಒಂದು ರೀತಿ ಹೋರಾಟದಿಂದ ಚಿಕ್ಕೋಡಿನೂ ಜಿಲ್ಲಾ ಆಗಬೇಕು ಅನ್ನೋದು ಕೂಗು ಶುರುವಾಗಿ ಅದು ಈವನ್ ಶೈಕ್ಷಣಿಕವಾಗಿ ಜಿಲ್ಲಾನೂ ಆಗಿ ಘೋಷಣೆ ಆಗಿದೆ.
ಇದು ನೆನಪಿಸ್ಕೊಂಡಾಗ ನಮ್ಮ ಗೋಕಾಕ್ ಅನ್ಯಾಯ ನಿರಂತರವಾಗಿ ಆಗ್ತಾ ಆಗ್ತಾ ಬರ್ತಾ ಇದೆ, ಇಲ್ಲಿವರೆಗೆ ಇನ್ನೂ ಮುಂದುವರೆದದು, ಇದಿಷ್ಟೊಳಗೆ ಮತ್ತೊಂದು ಶುರುವಾಗಿ ಬಿಡೋದು. ಅದು ನೀವು ನಮಗೂ ಒಂದು ಜಿಲ್ಲಾ ಮಾಡೋಕ್ಕೆ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ನಾವು ದೂರ ಆಗ್ತೀವಿ ಬೆಳಗಾವಿಂದ ಅಂತೇಳಿ, ಅದೇ ಕಾಲಕ್ಕೆ ಬೈಲು ಬಂದವ್ರು ನಮಗೂ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಇದು ಏನು, ಇವೆಲ್ಲ ಕೂಗುಗಳು ಗೋಕಾಕ್ ಜಿಲ್ಲೆ ಆಗೋದನ್ನು ತಡೆದು ಕೈ ಬರ್ತಾ ಇದ್ದಾವೆ, ಅಥವಾ ಇಲ್ಲಿ ನಮ್ಮ ನಾಯಕರಿಗೆ, ನಮ್ಮ ಈ ಭಾಗದ ನಾಯಕರಿಗೆ, ಗೋಕಾಕ್ ಭಾಗದ ನಾಯಕರಿಗೆ ಈ ಇಚ್ಛಾಶಕ್ತಿ ಇಲ್ಲ, ಏನಾದರೂ ಹೋರಾಟ ಮಾಡಿ. ಇವತ್ತು ನೋಡ್ರಿ, ಸ್ವತಃ ಸತೀಶ್ ಅವರು ಈ ನಮ್ಮ ಬೆಳಗಾವಿ ಜಿಲ್ಲೆ ಉಸ್ತುವಾರಿಗಳಿದ್ದಾರೆ, ಸಾಕಷ್ಟು ಪವರ್ಫುಲ್ ಇದ್ದಾರೆ. ಈಗ ನಿಮ್ಮ ಕಾಂಗ್ರೆಸ್ನಲ್ಲೂ ಸಹಿತ ಅವ್ರ ಮಾತು ಕೇಳಿ ಬರ್ತಾ ಇದ್ದಾರೆ, ಡಿ ಕೆ ಸಿ ಅವ್ರನ್ನ ಬಿಟ್ಟರೆ ಇವರಪ್ಪ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗುವಂಥವ್ರು ಅಂತಾರೆ. ಇಷ್ಟೆಲ್ಲ ಪ್ರಬಲ ವ್ಯಕ್ತಿತ್ವ ಇದ್ದರೂ ಸಹಿತ ಗೋಕಾಕ್ ಒಂದು ಜಿಲ್ಲೆಯನ್ನಾಗಿ ಮಾಡೋದ್ರಲ್ಲೇ ಅವ್ರು ಯಾಕೆ ವಿಫಲ ಆಗ್ತಾ ಇದ್ದಾರೆ ನಿಮ್ಗೆ ಅನ್ನಿಸ್ತದೆ, ಅಥವಾ ಹಿಂಗೆ ಮಾಡ್ಬೋದು ಇಷ್ಟರಲ್ಲೇ? ತಾವು ಇದಂಗೆ ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ಬೆಳಗಾವಿ ಜಿಲ್ಲೆ ವಿಭಜನೆ ಆದರೆ ಮೂಲತಃ ಹೋರಾಟ ಇದ್ದಿದ್ದು ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕು, ಹೊಸ ಜಿಲ್ಲೆ ಗೋಕಾಕ್ ರಚನೆ ಆಗಬೇಕು, ಗೋಕಾಕ್ ಕೆಲವೊಂದು ತಾಲೂಕುಗಳನ್ನು ಸೇರ್ಪಡೆ ಮಾಡಬೇಕು ಅಂತ ವಿಚಾರಿತ್ತು. ಅದಕ್ಕೆ ಪೂರ್ವಕವಾಗಿ ಬೆಳಗಾವಿ ಜಿಲ್ಲೆ ಮೂಲತಃ ಏನು ಬೆಳಗಾವಿ ಇತ್ತು ಆ ಬೆಳಗಾವಿ ಜಿಲ್ಲೆಗೆ ಕೆಲವೊಂದು ತಾಲೂಕುಗಳು ಸೇರ್ಪಡೆ ಆಗಬೇಕು ಅಂತ ಒಂದು ವಿಚಾರಧಾರೆ ಅವತ್ತಿತ್ತು. ಬಹುಶಃ ಆ ವಿಚಾರದೊಳಗೆ ಸುಮಾರು 20 ವರ್ಷಗಳ ಹೋರಾಟ ಆಗಿತ್ತು. ಆದರೆ ಹೆಂಗೆ ಕಾಲಮಾನ ಬದಲಾಗಿತ್ತು, ಬೇರೆ ಬ್ಯಾಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಾಲೂಕುಗಳಲ್ಲಿ ರಾಜಕೀಯ ಶಕ್ತಿ ಬೆಳೆಯೋಕ್ಕೆ ಪ್ರಾರಂಭ ಆಯಿತು. ರಾಜಕೀಯ ಶಕ್ತಿ ಹೊಂದಿದಂಥ ವ್ಯಕ್ತಿಗಳು ಭಾಳ ಪ್ರಬಲರಾಗಿ ಚಾಲನೆ ಮಾಡಿದರು. ಅವರು ಸರಳವಾಗಿ ಸಹಜವಾಗಿ ನಮ್ಮ ತಾಲೂಕು ನಮ್ಮ ಊರನ್ನು ಜಿಲ್ಲೆ ಆಗಲಿ ಅನ್ನೋಂಥ ಭಾವನೆ ಬರೆದು ಸಹಜ. ಅದು ಅವ್ರು ಯಾರು ಇವತ್ತು ನಿಮಗೂ ಗೊತ್ತದ, ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಜಾರಕಿಹೊಳಿ ಕುಟುಂಬ ಅಂತ ಅತ್ಯಂತ ಪ್ರಬಲವಾಗಿ ಬೆಳೆದಂಥ ಒಂದು ರಾಜ ಕುಟುಂಬ. ಅವ್ರು ತಮಗೆ ಬೇಕಾದ ಏನು ಬೇಕಾದ ಸಾಧ್ಯ ಮಾಡಬಹುದು ಅನ್ನುವಂಥ ವಾತಾವರಣ ಅದ. ಅಲ್ಲ, ಒಂದು ಇರಲಿ ಒಂದು ನಿಮಿಷ, ಮುಖ್ಯಮಂತ್ರಿ ಪದವಿಯನ್ನು ಸಹಿತ ಪಡ್ಕೋಬಹುದು ಅನ್ನುವಂಥ ಮಟ್ಟಕ್ಕೆ ಬೆಳೆದಿದ್ದಾರೆ. ಅಂಥವ್ರೊಂದು ಗೋಕಾಕ್ ಜಿಲ್ಲೆಯನ್ನು ಮಾಡುವಲ್ಲೇ ಯಾಕೆ ಅವರು ಜೋರ್ದಾರ್ ಪ್ರಯತ್ನ ಮಾಡ್ತಾ ಇಲ್ಲವೋ, ಅಥವಾ ಅದು ಏನಾಗ್ತದೆ? ಯಾಕೆ ನೀವು ರಾಜಕೀಯದಲ್ಲಿ ಇದ್ದಂಥವ್ರು ಮತ್ತು ನೀವು ಇಲ್ಲಿ ರಾಜಕೀಯ ವಿರೋಧಿಗಳು ಹೌದು, ಜೊತೆಗೆ ಇಲ್ಲಿಯ ಪ್ರತಿಯೊಂದು ಡೆವಲಪ್ಮೆಂಟ್ ಗೊತ್ತಾಗುವಂಥದ್ದು ನಮಗೆ ಇರ್ತದೆ. ಆ ನೆಲೆಯಲ್ಲಿ ಸತೀಶ್ ಅವರಾಗಿರ್ಬೋದು ಅಥವಾ ರಮೇಶ್ ಅವರಾಗಿರ್ಬೋದು, ಇವರು ಒಂದು ಪ್ರಬಲವಾದಂಥ ಒಂದು ವಾದ ಮಾಡಿ ಹಿಂದಿನ ಎಲೆಕ್ಷನ್ದಲ್ಲೇ ಸ್ವತಃ ರಮೇಶ್ ಅವರು ಹೇಳಿದರು ಜಿಲ್ಲಾ ಮಾಡ್ತೀನಿ ಅಂತ ಹೇಳಿದರು. ಅವ್ರದ್ದೇ ಅಂತ ಒಂದು ಏನೋ ಮೂಮೆಂಟು ಒಂದು ಸಂಘಟನೆ ಮಾಡ್ಕೊಂಡಿದ್ದಾರೆ, ಹೋರಾಟ ನಡೆಸಿದ್ದಾರೆ, ಇವೆಲ್ಲ ಮಾಡಿದರೂ ಸಹಿತ ಜಿಲ್ಲಾ ಆಗೋದಕ್ಕೆ ಯಾಕೆ ವಿಳಂಬ ಆಗಲಿಕ್ಕೆ? ತಾವು ಹೇಳೋದು ಅಗ್ನಿಸ್ತುತೈತಿ. ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ಸಿ ಎಸ್ ನಾಯಕರು, ಸನ್ಮಾನ್ಯ ಶ್ರೀ ಸಿ ಎಸ್ ನಾಯಕರು ಗೋಕಾಕದ ಎಮ್ ಎಲ್ ಎ ಇದ್ದರು. ಈ ಹೋರಾಟ ಅವ್ರಿಗಿಂತ ಸುಮಾರು 20 ವರ್ಷ ಹಿಂದೆ ಹೋರಾಟ ಆ ಸಂದರ್ಭದೊಳಗೆ ನಾವು ನಿಜವಾಗಿ ಅವರು ವರ್ಣನೆ ಮಾಡಬೇಕಾಕೈತಿ. ಸಿ ಎಸ್ ನಾಯಕರವರು ಆಗಿನ ಸಂದರ್ಭದೊಳಗೆ ಬೆಳಗಾವಿ ಗೋಕಾಕ್ ತಾಲೂಕ ಗೋಕಾಕ್ ಜಿಲ್ಲೆಗೆ ಸೇರುವಂಥ ವ್ಯಾಪ್ತಿಯ ಸವದತ್ತಿ ಇರ್ಬೋದು, ರಾಮದರ್ಗ್ ಇರ್ಬೋದು, ಎಲ್ಲ ಶಾಸಕರ ಜೊತೆಗೆ ಒಂದು ಆತ್ಮೀಯ ಸಮಾಲೋಚನೆ ಮಾಡಿಕೊಂಡ ಸನ್ಮಾನ್ಯ ಅವತ್ತಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಜೆ ಎಚ್ ಪಾಟೀಲ್ರವ್ರಿಗೆ ಅದನ್ನ ಮನವರಿಕೆ ಮಾಡಿಕೊಟ್ಟು ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡ್ಕೊಂಡ ಪ್ರಬಲವಾಗಿರುವಂಥ ಗೋಕಾಕ್, ಅದ್ರ ಜೊತೆಗೇ ಎಷ್ಟೇ ಪ್ರಬಲವಾಗಿರುವಂಥ ರಾಜಕೀಯವಾಗಿ ಚಿಕ್ಕೋಡಿ, ಇವೆರಡು ಹೊಸ ಜಿಲ್ಲೆಗಳಾಗಿ ಘೋಷಣೆ ಆಗಿತ್ತು. ಅದ ನಾವು ಒಂದು ಸೂಕ್ಷ್ಮ ಹೇಳಬೇಕಂದ್ರೆ ಅದ್ರ ಹಿಂದೆ ಸಿ ಎಸ್ ನಾಯಕರು ಸಹಿತ ಸಕ್ರಿಯವಾಗಿ ಮುತ್ರವಜ್ಜಿ ವರ್ಷ ಮುಖ್ಯಮಂತ್ರಿ ಅವಾಗ ಅಂತ ಸಾಧ್ಯ. ಆ ಸಂದರ್ಭದಾಗ ಗೆಜೆಟ್ ನೋಟಿಫಿಕೇಶನ್ ಸಹಿತ ಆಗಿತ್ತು, ಅದ್ರ ತಕರಾರು ಕೊಡೋಕೆ ಅವಧಿ ಇತ್ತು. ಆ ಸಂದರ್ಭದೊಳಗೆ ಬೈಲು ಹೊಂಗಲ್ದವರು ಪ್ರಬಲ ಉಗ್ರ ಹೋರಾಟ ಮಾಡಿದರು. ಬೆಳಗಾವಿಯ ಕೆಲ ಲೋಕಲ್ ವಿಚಾರದಲ್ಲಿ ಇದ್ದಂಥ ಜನ ಇಲ್ಲ, ಈ ಭಾಷಾ ಸಮಸ್ಯೆಗೆ ಗಡಿ ಸಮಸ್ಯೆಗೆ ತೊಂದರೆ ಆಗಿದ್ದಂತೆ ಅವರು ವಿರೋಧ ವ್ಯಕ್ತಪಡಿಸಿದರು. ಆ ಸಂದರ್ಭದಲ್ಲಿ ಅದು ಸ್ಥಗಿತಗೊಂಡಿತ್ತು. ಆದರೆ ಇದ್ರ ಹಿಂದೆ ನಾವು ಸೂಕ್ಷ್ಮ ಏನು ಅವಲೋಕನ ಮಾಡಬೇಕಾಗಿತ್ತಾರೆ, ಅದನ್ನು ಯಾರಾದರೂ ಸ್ಥಗಿತಗೊಳಿಸ್ರಿ, ಅದು ನಮಗೆ ಮುಖ್ಯಲ್ಲ. ಸಿ ಎಸ್ ನಾಯಕರು ಮುತುವರ್ಜಿ ವಹಿಸಿ ಅವತ್ತು ಸಕ್ರಿಯವಾಗಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದರು, ಅದು ಕಾರ್ಯರೂಪಕ್ಕೆ ಬಂದಿತ್ತು ಅನ್ನೋದನ್ನೇ ನಾವು ಗಣನೆಗೆ ಒಪ್ಕೋಬೇಕಲ್ಲ. ಅಂಥ ಸಂದರ್ಭದೊಳಗೆ ಇವತ್ತು ಆ ಕಷ್ಟಕರ ಪರಿಸ್ಥಿತಿ ನಮಗಿಲ್ಲ. ಯಾಕಂದರೆ ತಾವು ಹೇಳಿದಂಗೆ ಈಗ ಸ್ವತಃ ನಮ್ಮವರ ನಮ್ಮವರನ್ನು ಸಚಿವರದ ಅರ್ಥ ಇದೆ, ಬಹುಶಃ ಅವರ ಸಚಿವರು ಇವತ್ತಿಲ್ಲ, ಕಳೆದ 20 ವರ್ಷಗಳಿಂದ ನಮ್ಮ ಗೋಕಾಕ್ ತಾಲೂಕಿನ ಪ್ರಬಲ ಒಂದು ಕುಟುಂಬದವರನ್ನ ಸಚಿವರಾಗಿದ್ದಾರೆ. ನಮಗೆ ಬೇಕಂತ ರಾಜಕಾರಣ ಮೆಂಡ್ ಮಾಡ್ಕೊಂಡು ಮಾಡುವಂಥದ್ದೆಲ್ಲ ಇಬ್ಬರಲ್ಲಿ ಒಂದು ಸಣ್ಣ ವಿಷಯ ನಿಮ್ಗೆ ಕೇಳೋದು, ಒಬ್ಬ ಮುಖ್ಯಮಂತ್ರಿ ಅವ್ರು ಸ್ಪರ್ಧೆ ಮಾಡ್ತಾರೆ, ಅದು ಮಾಡಲಿಕ್ಕೆ ಅದು ಸಮೀಪ ಹೋಗ್ತಾ ಇದ್ದಾರೆ, ಇಲ್ಲ ಆಗ್ತಾರೋ ಬೇಡ ಸೆಕೆಂಡ್ರಿ ದಟ್ ಇಸ್, ಬಟ್ ಪ್ರಯತ್ನ ಮಾಡ್ತಾರೆ. ಆ ದೇಶದಲ್ಲಿ ಗೋಕಾಕ್ಗೆ ಯಾಕೆ ಅವ್ರು ಪ್ರಯತ್ನ ಮಾಡ್ತಾ ಇಲ್ಲ, ಅದು ಮಾಡಿದರು? ನಮ್ಮದು ಅದ ನಿರೀಕ್ಷೆ ಐತಿ. 20 ವರ್ಷ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀವು ಕಾರ್ಯ ಮಾಡಿದಿರಿ, 3-4 ಜನ ಒಂದೇ ಕುಟುಂಬದೊಳಗೆ ಶಾಸಕರಾಗಿದ್ದೀರಿ. ನೀವು ಮನಸ್ಸು ಮಾಡಿದರೆ ಬೆಳಗಾವಿ ಜಿಲ್ಲಾ ವಿಭಜನೆ ಮಾಡ್ಕೇಶಿಂದ ಗೋಕಾಕ್ ಜಿಲ್ಲೆ ಸರಳ ಬೆಳಗಾವಿ ಇತಿಹಾಸದಲ್ಲಿ ಬಿ ಎಲ್ ಪಾಟೀಲ್ರನ್ನು ಬಿಟ್ಟರೆ
ಜಿಲ್ಲೆಯಲ್ಲಿ ಪ್ರಬಲವಾಗಿ ಬೆಳೆದಿದೆ. ಅದನ್ನು ಉಮೇಶ್ ಕತ್ತೂರು ಪಂಪಿದ್ರು, ಅದಕ್ಕಿಂತ ಇವತ್ತು ಪ್ರಬಲವಾಗಿ ಇವತ್ತು ಬೆಳೆದಿದ್ದೆ. ಅದನ್ನು ನಾನು ಹೋಗ್ತೇನಲ್ರಿ. ಈಗ ನಿಮ್ಮ ಕಡೆ ಎಲ್ಲ ಶಕ್ತಿ ಐತಿ, ರಾಜಕೀಯ ಶಕ್ತಿ ಐತಿ. ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಿ, ಎಲ್ಲ ಶಾಸಕರು ಇದ್ದಾರೆ, ನಿಮ್ಮ ಕುಟುಂಬದೊಳಗೆ 3-4 ಜನ ಶಾಸಕರು ಇದ್ದೀರಿ. ನಿಮ್ಮನೇ ಮುಖ್ಯಮಂತ್ರಿಗಳು ಸಾಕಷ್ಟು ಮಾಡ್ತಾ ಯಾಕೆ ಮಾಡ್ತಾ ಇಲ್ಲ ಅಂತ ನಿಮ್ಮ ಯಾಕಂದ್ರೆ ಯಾವ ಜನ ಇವರನ್ನು ಇವತ್ತು ನಾಯಕರನ್ನಾಗಿ ಮಾಡಿದಾರೋ ಆ ಜನರ ಎಲ್ಲರ ಬೇಡಿಕೆ ಅದ ಗೋಕಾಕ್ ಜಿಲ್ಲಾ ಆಗಲೇಬೇಕು ಅಂತ. ಅದಕ್ಕೆ ಆ ಜನರ ಬೇಡಿಕೆಯನ್ನು ಈಡೇರಿಸುವಂತ ಕೆಲಸ ಇಲ್ಲ, ಅವರ ಸಂಕಲ್ಪದ ರಾಜಕೀಯ ಇಚ್ಛಾಶಕ್ತಿ ಅವರು ಪ್ರದರ್ಶನ ಮಾಡಬೇಕು. ಯಾಕಂದ್ರೆ ಈಗ ತಮ್ಮ ರಾಜಕೀಯ ಇಚ್ಛಾಶಕ್ತಿ ಪ್ರಕಟ ಮಾಡಿ ಒಂದು ದೃಢ ಸಂಕಲ್ಪದಿಂದ ಗೋಕಾಕ್ ಜಿಲ್ಲೆ ಮಾಡೇ ತೀರಬೇಕು ಅಂತ ವಿಚಾರಧಾರೆಯಿಂದ ಸಂಕಲ್ಪದಿಂದ ಇದಕ್ಕೆ ಕೈ ಹಾಕಿದ್ರೆ ಖಂಡಿತವಾಗಿ ಗೋಕಾಕ್ ಜಿಲ್ಲೆ ಆಕತಿ. ಬಹುಶಃ ಈ ಗೋಕಾಕ್ ನಿಮ್ಮ ಅವಧಿಯೊಳಗೆ ಗೋಕಾಕ್ ಜಿಲ್ಲೆ ಆತಂದ್ರೆ ಇತಿಹಾಸದ ನೆನಪಿಡ್ತೈತಿ, ಇತಿಹಾಸದೊಳಗೆ ನಿಮ್ಮ ಹೆಸರು ಪ್ರಿಂಟ್ ಆಗಿಬಿಡ್ತೈತಿ. ಅದಕ್ಕೆ ನಮ್ಮದು ಅದೇ ವಿಚಾರಧಾರೆ, ನಿಮ್ಗೆ ಒತ್ತಾಯ ಮಾಡ್ತೀವಿ ನಾವು. ಭಾಳ ಸಲ ಡ್ರಾಯಿಂಗ್ ಮಾಡಿದಿರಿ ನೀವು, ಹುಡುಕಿದಿಲ್ಲ ಬಿಡ್ರಿ, ಹುಡುಕಿದಿಲ್ಲ ಬದಿ ಗೊತ್ತು. ಯಾಕಂದ್ರೆ ರಾಜಕಾರಣದೊಳಗೆ ಪರ ವಿರೋಧ ಎಲ್ಲ ಇರ್ತೈತಿ, ಇಲ್ಲ ಯಾವುದೂ ಶಾಶ್ವತ ಅಲ್ಲ. ಜನರ ಒಲವು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ನಿರಂತರವಾಗಿ ನಾವು ಇಲ್ದಾಗೂ ಸಹಿತ ಜನ ಪ್ರೀತಿ ನಮ್ಮ ಮೇಲೆ ಉಳಿಬೇಕಾಗಿತ್ತಾರೆ. ನಮ್ಮ ಆ ಕಾರ್ಯ ಇವತ್ತು ಗೋಕಾಕ್ ಜಿಲ್ಲಾ ರಚನೆ ಕಾರ್ಯ ಏನೈತಿಲ್ಲ, ಅದು ನಿಮ್ಮಿಂದ ಆದ್ರೆ ಬಹುಶಃ ಇತಿಹಾಸ ನೆನಸತಿ. ಕಳೆದ 3-4 ದಶಕ ನೀವು ಹೋರಾಟ ಮಾಡಿದ್ದೀರಿ. ಈ ವಿಷಯದಲ್ಲಿ ಯಾವ ಪಾರ್ಟಿ ಪಾರ್ಟಿ ಮುಖ್ಯ ಇಲ್ಲ. ಈಗ ದೇಶಕ್ಕೆ ಆಪತ್ತು ಬಂದಾಗ ಇಲ್ಲಿ BJP ಮುಖ್ಯ ಆಗೋದಿಲ್ಲ, ಕಾಂಗ್ರೆಸ್ ಮುಖ್ಯ ಆಗೋದಿಲ್ಲ, ಇನ್ನೊಂದು ಯಾವುದು ಪಕ್ಷ ಮುಖ್ಯ ಆಗೋದಿಲ್ಲ. ಅಲ್ಲಿ ಇಡೀ ದೇಶ ಒಂದು, ಹಂಗೆ ಗೋಕಾಕ್ ಜಿಲ್ಲಾ ಆಗೋ ಮುಂದೆ ಎಲ್ಲರೂ ಒಂದಲ್ಲ. ಆ ದಿಶೆಯಲ್ಲಿ ಯಾಕೆ ಹೋರಾಟ ಮಾಡಿ ಇವರು ಮಾಡಬೇಕು? ಇನ್ನೂ ಕಾಲ ಮಿಚ್ಚಿಲ್ಲ. ನಾವು ನೀವು ಕಳಕಳಿಯಿಂದ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಗೋಕಾಕ್ ತಾಲೂಕಿನೊಳಗೆ ಅರ್ಬಾವ್ ಕ್ಷೇತ್ರದ ಶಾಸಕರಿದ್ದಾರೆ, ಗೋಕಾಕ್ ಕ್ಷೇತ್ರದ ಶಾಸಕರಿದ್ದಾರೆ, ಅವರಿಬ್ಬರಿಗೂ ಭರ್ಚನ್ ಜಾರಕಿಹೊಳಿಗೆ ಮತ್ತು ರಮೇಶ್ ಜಾರಕಿಹೊಳಿ ವಿನಂತಿ ಮಾಡ್ಕೋತೀವಿ, ನೀವು 3 ಜನ ಕೂಡ್ರಿ, ಗಟ್ಟಿಯಾಗಿ ಗಟ್ಟಿ ಧ್ವನಿಯಿಂದ ಸರ್ಕಾರದ ಮುಂದೆ ಹೋದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನೋಂಥ ಒಂದು ಸಂಕಲ್ಪದ ಒತ್ತಡ ನಿಮ್ಮಿಂದ ಬಂದ್ರೆ ಖಂಡಿತವಾಗಿ ಗೋಕಾಕ್ ಜಿಲ್ಲೆ ಆಕೈತಿ. ಇದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಟ್ಟು ಬಿಡ್ತೀನಿ. ಇವತ್ತು ಬಳ್ಳಾರಿ ಜಿಲ್ಲಾ ವಿಭಜನೆ ಆದ ಹೊಸಪೇಟೆ ಜಿಲ್ಲಾ ಆಗಲಿ ಅಂತೇಳಿ ಕೂಗಿದ್ದಿರಲಿಲ್ಲ, ಇರಲಿಲ್ಲ. ಆ ದೊಡ್ಡ ಪ್ರಮಾಣ ಬೇಡಿಕೆ ಇರ್ಬೋದು, ಅದು ದೊಡ್ಡ ಪ್ರಮಾಣದ ಕೂಗಿದ್ದಿರಲಿಲ್ಲ. ಸನ್ಮಾನ್ಯ ಶ್ರೀ ಆನಂದ್ ಸಿಂಗ್ ಅವರು, ಆನಂದ್ ಸಿಂಗ್ ಅವರು ಹೊಸಪೇಟೆ MLA ಇದ್ದರು, ಮಾನ್ಯ ಶ್ರೀ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು, ಅವ್ರು ಒಂದು ದೃಢ ಸಂಕಲ್ಪದ ಕೂಗು ಹಾಕಿಬಿಟ್ರು. ಹೊಸಪೇಟೆ ಜಿಲ್ಲೆ ಆಗಲೇಬೇಕು, ನನಗೆ ಸಚಿವ ಆಗುವ ಅವಶ್ಯಕತೆ ಇಲ್ಲ, ನನ್ನ ಜಿಲ್ಲೆ ಆದ ಸಾಕು ಅಂತೇಳಿ ಅವ್ರು ದೃಢ ಸಂಕಲ್ಪದ ಹೋರಾಟ ಮಾಡಿದರು. ಭಾಳ ಸರ್ಕಾರದ ಮೇಲೆ ದೊಡ್ಡ ಪ್ರಮಾಣದ ಒತ್ತಡ ತಂದರು, ಅವ್ರ ಒಬ್ಬರ ಒತ್ತಡಕ್ಕೆ ಇವತ್ತು ಹೊಸಪೇಟೆ ಜಿಲ್ಲಾ ಆಯ್ತು. ವಾಸ್ತವವಾಗಿ ಹಂಗೆ ನೋಡಿದ್ರೆ ಬಳ್ಳಾರಿ ಜಿಲ್ಲೆಯ ಬಹುತೇಕ ಶಾಸಕರು ಹೊಸಪೇಟೆ ಜಿಲ್ಲಾ ಮಾಡುವ ಸಲ ವಿರೋಧ ವ್ಯಕ್ತಪಡಿಸಿದ್ರು. ಹೌದು, ಬಳ್ಳಾರಿ ಜಿಲ್ಲೆಯ ಬಹುತೇಕ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ರು ಸಹಿತ ಆನಂದ್ ಸಿಂಗ್ ಅವರು ಒಬ್ಬರ ಒತ್ತಡಕ್ಕನ ಜಿಲ್ಲೆ ಆಯ್ತು. ಅಂದಾಗಿ 3 ಜನ ಜಿಲ್ಲಾ ಉಸ್ತುವಾರಿ ಶಾಸಕರಿದ್ದೀರಿ, ದಯವಿಟ್ಟು ನಿಮ್ಮ ಇಚ್ಛಾ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿರಿ. ನಿಮ್ಮ ದೃಢ ಸಂಕಲ್ಪದ ಒತ್ತಡವನ್ನು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮಾಡಿರಿ, ಸರ್ಕಾರದ ಮೇಲೆ ಮಾಡಿರಿ. ಗೋಕಾಕ್ ಜಿಲ್ಲೆ ರಚನೆ ಆಗುವಂಥ ಪ್ರಕ್ರಿಯೆಗೆ ನೀವು ಚಾಲನೆ ಕೊಡಬೇಕು. ಆ ಕೆಲಸ ನಿಮ್ಮ ಅವಧಿಯೊಳಗೆ ಕೂಡಲೇ ಆಗಬೇಕು. ಯಾಕಂದ್ರೆ ಕಾರ್ ಇಷ್ಟ ನಾಳೆ ಅನ್ನೋ ಮಾತು ಬೇಡ, ಇಂದಾಗಲಿ ಅನ್ನೋಂಥ ಭಾವನೆ ನಾವು ಇಟ್ಕೋಬೇಕು. ಯಾಕಂದ್ರೆ ನಾಳೆಗೆ ಏನೇನು ಬದಲಾವಣೆಗೆ ಅಂತ ದೇವರ ಬಂತು. ನೀವು ಹೇಳಿಲ್ಲ, ಈಗ ಮೂಲತಃ ಗೋಕಾಕ್ ಜಿಲ್ಲಾ ಬೇಡಿಕೆ ಇವತ್ತು ಗೋಕಾಕ್ ಜಿಲ್ಲೆ ತಾಲೂಕು ಜನ ಇವತ್ತ ಅದು ಜಾರಕಿಹೊಳಿ ಅವರಿಂದ ನಿರೀಕ್ಷೆ ಮಾಡ್ತಾ ಇರೋದು ಏನಪ್ಪ, ಗೋಕಾಕ್ ಜಿಲ್ಲೆ ಆಗಲಿ, ಜಿಲ್ಲೆ ಆಗಲೇಬೇಕಂತ. ಅದು ಎಲ್ಲರ ಮನಸ್ಸಿನ ಮಾತು, ಆ ಮಾತಿಗೆ ಇವತ್ತು ಅವರು ಒಂದು ರೂಪ ಕೊಡಬೇಕಾಗ್ಯದ. ಅದಕ್ಕಾಗಿ ಅದು ಮಾಡಿದ್ರೆ ಶಾಸ್ತ್ರದ ಉಳಿತಾರೆ. ಇತಿಹಾಸದಲ್ಲಿ ರಾಜಕೀಯ ವಿರೋಧ ಇರಲಿಲ್ಲ, ರಾಜಕೀಯ ವಿರೋಧ ಪರ ಅವಿರೋಧ. ಮತ್ತು ನಾವಿದ್ದಾಗ ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದಲ್ಲಿ ಒಂದು ಡಿಕ್ಟೇಟರ್ಶಿಪ್ ಬೆಳೀಬಾರದು. ನೀವು ಮೊನ್ನೆ ಹೇಳಿದ್ರಿ ನಿಮ್ಮ ಹಿಂದಿನ ಒಂದು ಎಪಿಸೋಡ್ದಲ್ಲ, ಇಲ್ಲ ಇಲ್ಲಿ ನಾನು ಸರ್ವಾಧಿಕಾರತ್ವದ ವಿರೋಧ ಹೋರಾಟ ಮಾಡ್ತೀನಿ. ಅದು ರಾಜಕೀಯವಾಗಿ ನೀವು ಮಾಡಲೇಬೇಕಂತ ಒಬ್ರು ಯಾರು ಧ್ವನಿ ಎತ್ತಬೇಕಾಗ್ತದೆ. ನೀವು ಎತ್ತರಿ, ಇನ್ನೊಬ್ರು ಎತ್ತಲಿ, ಅಥವಾ ಕನ್ನಡಿ ಎತ್ತಲಿ, ಮತ್ತಾರು ಎತ್ತಲಿ, ಒಂದು ವಿರೋಧ ಇರಬೇಕಾಗ್ತದೆ. ಆ ದಿಶೆಯಲ್ಲಿ ಅದು ಸರಿ. ಆದ್ರೆ ಇವತ್ತು ಜಿಲ್ಲಾ ಆಗೋದು ನಿಮ್ಮ ಎಲ್ಲರದ್ದು ಮನಸ್ಸಲ್ಲಿ, ಜಿಲ್ಲಾ ಆಗೋ ಸಲುವಾಗಿ ನೋಡಿ, ಇಲ್ಲಿ ಯಾರ್ದು ವಿರೋಧ ಇಲ್ಲ, ಪಕ್ಷ ಸಂಬಂಧ ಇಲ್ಲ, ವ್ಯಕ್ತಿ ಸಂಬಂಧ ಇಲ್ಲ, ಇಡೀ ಗೋಕಾಕ್ ತಾಲೂಕಿನ ಜನರನ್ನ ಒಕ್ಕೋರ್ನ ಬೇಡಿಕೆ ಇದೆ. ಇಲ್ಲಿ ಯಾವ ನಾಯಕರು ಸಹಿತ ವಿರೋಧ ವ್ಯಕ್ತಪಡಿಸಬರಾಗಿಲ್ಲ, ಎಲ್ಲರೂ ನಾವು ಹಿಂದೆ ನಿಮ್ಮಿಂದ ಇದೀವಿ, ನಿಮ್ಮ ಜೊತೆಗಿದ್ದೀವಿ. ಅರೆ ನಿಮ್ಮ ಜೊತೆಗೆ ಯಾಕೆ ಇರ್ತೀವಿ ಅಂದರೆ ನೀವು ಜಿಲ್ಲಾ ಮಾಡುವ ವಿಷಯದೊಳಗೆ, ಅರೆ ನೀವು ಜಿಲ್ಲಾ ಮಾಡುವ ವಿಷಯದೊಳಗೆ ದೃಢ ಸಂಕಲ್ಪ ತಾಳ್ಬೇಕು, ನಿಮ್ಮ ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶನ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಾನು ನಿಮ್ಮ ವಿನಂತಿ ಮಾಡ್ಕೋತೀನಿ, ತಡ ಯಾಕೆ ಆಗಬಾರ್ದು ಅನ್ನೋಕ್ಕೊಂದು ಸೂಕ್ಷ್ಮವಾಗಿ ನಿಮ್ಗೆ ಹೇಳ್ಬೇಕಾದ್ರೆ ನೀವು ಹೇಳಿದ್ರೆ ಈಗ
ಯಾಕಂದ್ರೆ ಈಗ ನೋಡಿ ಸರ್ ಇವ್ ಅರ್ಥ ಕೇಳಿದ್ ನಿಮ್ಗೊಂದು ಇವ್ ಅರ್ಥ ನೀವು ಪಾಪ ಅವರು ಲಕ್ಷ್ಮಣ ಸವದಿಯವರೆಗೂ ತಮ್ಮ ಜಿಲ್ಲಾ ಆಗಿದೆ ಅವ್ರಿಗೆ ಆಶೆ ಇರೋದು ಅವ್ರ ಜನರ ಬೇಡಿಕೆ ಅಲ್ಲದ ಅದಕ್ಕೆ ಅವ್ರ ಪ್ರಕಾರ ಮಾತಾಡಬೇಕಾಗ್ತದೆ ಇವತ್ತು ಬೈಲಿ ಹೊಂಗಲ್ದವ್ರು ಅವರು ನಮ್ಮ ಕೌಜುರಿಗೆ ಅವ್ರ ಸಹಿತ ಅವರು ಪ್ರೆಷರ್ ಮಾಡಬೇಕಾಗ್ತದೆ ಅಲ್ಲಿ ಜನಕ್ಕೆ ಅದು ಬೇಕಾಗ್ತದೆ ಮತ್ತೆ ಮತ್ತೆ ಇದ್ರೆ ಈ ನಮ್ಮ ಜಿಲ್ಲಾ ಆಗುವುದು ಹಿಂದೆ ರೂಪಿಸಿ ಬಿಡ್ತದೆ ಈಗ ಅದಕ್ಕೆ ನಾಳೆ ಬಪ್ಪೋದು ಹಿಂದೆ ಬರಲಿ ಈ ಹಿಂದೆ ಬರುವುದು ಈಗಲೇ ಬರಲಿ ಅಂತ ಬಸವಣ್ಣವ್ರು ಹೇಳಿದಂಗೆ ಎಷ್ಟು ಸಾಧ್ಯದ ಅಷ್ಟು ಅರ್ಲಿ ಈ ಕೆಲಸ ಎಲ್ಲ ಬಿಡಿಸ್ಬಿಟ್ಟು ಮಾಡಲಿ ಅಂತ ಈಗ ನೀವು ಹೇಳಿದಂಗೆ ಅವ್ರ ಮುಖ್ಯಮಂತ್ರಿ ಅವ್ರ ಟೈಮ್ ಸಾಕಷ್ಟು ಇದೆ ಅದು ಜಿಲ್ಲಾ ಆಗುವುದು ಟೈಮ್ ಬರಲಿಲ್ಲ ಇದು ಅನುಭವದ ಮಾತು ಈಗ ಗೋಕಾಕ್ ಬೇಡಿಕೆ ಇತ್ತು ತದನಂತರ ಚಿಕ್ಕೋಡಿ ಚಾಲು ಆಯಿತು ಅದಾದ ನಂತರ ಬೈಲೊಂದ್ರೆ ಪ್ರಬಲವಾಗಿ ಸ್ಟಾರ್ಟ್ ಆಯಿತು ಈಗ ಅತನಿಗೆ ಬಂದತಿ ಇನ್ನೂ ಹಿಂಗೆ ಇನ್ನೊಂದು ವರ್ಷ ಎರಡು ವರ್ಷ ಹೋದ್ರೆ ಪ್ರತಿಯೊಂದು ತಾಲೂಕಿನವರು ನಾವು ಜಿಲ್ಲಾ ಬಂದಿ ಅದಕ್ಕೆ ಯಾವಾಗಿದ್ರು ಕಾಲ ನಮ್ಮ ಕೈಯಾಗ ಉಳಿಯಂಗಿಲ್ಲ ಸಮಯ ಬಂದ ಮಾತು ಹತ್ತು ಸಾವಿರ ವ್ಯರ್ಥ ಕತ್ತೆಗೆ ಹೋಗಿದ್ರು ಫಲ ಉಂಟು ಬರೀ ಮಾತು ಕತ್ತೆಗೂ ಕಷ್ಟ ಸರ್ವಜ್ಞ ಅಂತ ಅದಕ್ಕೆ ಸಮಯ ಹೋದ ಮೇಲೆ ಏ ನನಗೆ ಟಿಕೆಟ್ ಅದ ಗಾಡಿ ಹಂಗೆ ಹೋಗ್ತು ಅನ್ನೋದ್ರಿಂದ ಟಿಕೆಟ್ ಇದ್ದ ಗಾಡಿ ಹತ್ತು ಚಲೋ ಏ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ ಇವತ್ತು ಪ್ರಬಲ ಸ್ಥಾನದಲ್ಲಿ ಅದಾರ ಡಿ ಕೆ ಶಿ ನಂತರ ಅವ್ರು ಪ್ರಬಲವಾಗಿ ಸ್ಪರ್ಧಿಸುವಂಥವ್ರು ಅದಾರ ಮತ್ತು ಕಾಂಗ್ರೆಸ್ ಅವರು ಒತ್ತಡ ತರುವಂಥವ್ರು ಇದ್ದಾರೆ ಜೊತೆಗೆ ಅನೇಕ ತಮ್ಮ ಸಂಘಟನೆಗಳು ಮಾಡ್ಕೊಂಡಿದ್ದಾರೆ ಅವ್ರು ಇದನ್ನು ಪ್ರಯತ್ನ ಮಾಡಿದರೆ ಜಿಲ್ಲಾ ಆಗ್ತದೆ ಅಂತ ನನ್ನ ವೈಯಕ್ತಿಕ ಇಲ್ಲ ನಾವು ಮಾನ್ಯ ಸಚಿವರ ಮೇಲೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ನಮ್ಮ ತಾಲೂಕಿನ ಶಾಸಕರ ಮೇಲೆ ಯಾಕೆ ಭಾಳ ಒತ್ತಡ ಪೂರ್ವಕವಾಗಿ ಮನವಿ ಮಾಡಾಕ್ತು ಅಂದರೆ ಹಿಂದೊಂದು ಸಮಯ ಇತ್ತು ಹೊಸ ಜಿಲ್ಲೆಗಳ ರಚನೆ ಆಗಬೇಕಾಗಿತ್ತಂದರೆ ಆಡಳಿತಾತ್ಮಕ ವರದಿ ಸರ್ಕಾರ ನೇಮಿಸಿದ ಆಯೋಗಗಳ ವರದಿ ಮತ್ತು ಆ ಇವತ್ತು ಹೊಸ ಜಿಲ್ಲೆ ರಚನೆ ಮಾಡೋಕ್ಕೆ ಆ ಪ್ರದೇಶ ಸೂಕ್ತ ಐತೋ ಇಲ್ಲೋ ಅದಿಲ್ಲದೆ ನಾವು ಸಮರ್ಪಕ ಆಡಳಿತಾತ್ಮಕ ವ್ಯವಸ್ಥೆ ನಿರೀಕ್ಷೆ ಮಾಡ್ಬೋದೋ ಇಲ್ಲೋ ಈ ಎಲ್ಲ ಮೂಲಭೂತವಾದ ವ್ಯವಸ್ಥೆಯನ್ನು ಪರಿಗಣಿಸಿ ಅವತ್ತು ಹೊಸ ಜಿಲ್ಲೆಗಳ ರಚನೆ ಆಗ್ತಿತ್ತು ಆದರೆ ಈ ಕಳೆದ 15 ವರ್ಷಗಳು ಹೆತ್ತ ನೋಡಿ ಚಿಕ್ಕೋಡಿ ಎದ್ದಿದ್ದು ಸರ್ ಕೇವಲ ರಾಜಕೀಯ ಇಚ್ಛಾಶಕ್ತಿಯಿಂದ ಎಲ್ಲೂ ಇಲ್ಲಪ್ಪ ಸಣ್ಣ ಪುರಸಭೆ ಅದು ಅಲ್ಲಿ ನೀರಿನ ಸಹಿತ ವ್ಯವಸ್ಥೆ ಇಲ್ಲ ಇವತ್ತು ಜಿಲ್ಲಾ ಮಟ್ಟಕ್ಕೆ ಬಂದು ನಿಲ್ಲಿಸಿದಾರೆ ಅಂದರೆ ಅಲ್ಲಿಯ ರಾಜಕಾರಣಿಗಳ ರಾಜಕೀಯ ಇಚ್ಛಾಶಕ್ತಿ ಹಂಗೆ ಇಲ್ಲಿ ನಮ್ಮಲ್ಲಿ ಬರಲಿ ಕಳೆದ 15 ವರ್ಷಗಳು ಹೆಂಗೆ ವ್ಯವಸ್ಥೆ ಬಂದಿತ್ತು ಅಂದರೆ ಈ ಆಡಳಿತಾತ್ಮಕ ವ್ಯವಸ್ಥೆ ವರದಿಗಳು ಅವು ಯಾವ ಗೌನ್ ಆಗಿಬಿಟ್ಟು ಮೂಲ ಒಟ್ಟಿ ಬಿಡುವಂಥದ್ದು ವಾಸ್ತವ ಈಗ ಏನೈತಂದರೆ ಯಾವ ಜಿಲ್ಲಾ ವಿಭಜನೆ ಮಾಡಬೇಕಾಗೈತಿ ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಜಿಲ್ಲೆಯ ಸಚಿವರು ಮತ್ತು ಅಲ್ಲಿ ಶಾಸಕರು ಅವರೆಲ್ಲ ಕೂಡಿ ಏನು ಒಟ್ಟಾಭಿಪ್ರಾಯದ ನಿರ್ಣಯ ಕೊಡ್ತಾರೋ ಅದ ಸರ್ಕಾರದ ವರದಿ ಆಗಿಬಿಟ್ಟತಿ ಅದ ಸರ್ಕಾರದ ನಿರ್ಣಯ ಆಗಿಬಿಟ್ಟತಿ ಅರೆ ಇದಕ್ಕೇನು ಇನಿಷಿಯೇಷನ್ ಬೇಕಲ್ಲ ಈಗ ದೊಡ್ಡ ಜಿಲ್ಲೆ 18 ಜನ ಶಾಸಕರದಾರು ಇಬ್ಬರು ಸಚಿವರದಾರು ಇಬ್ಬರು ಸಚಿವರು ಕೊಟ್ಟಿರಬೇಕು 18 ಶಾಸಕರು ಕರಿಬೇಕು ಕರ್ಕೇಶಿಂದ ಅವರೆಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಬೇಕು ಮಾಡುವಾಗ ನಮ್ಮ ಒತ್ತಾಸೆಯನ್ನು ಸ್ವಲ್ಪ ಅವ್ರ ಮುಂದೆ ಹೇಳಬೇಕಾಗಿತ್ತು ಯಾರು ಜವಾಬ್ದಾರಿ ತಗೊಂಡಾರಲ್ಲ ಅವ್ರ ಒತ್ತಾಸೆ ಹೇಳಿಕೆ ಈ ಒತ್ತಾಸೆಯನ್ನು ಇಲ್ಲಪ್ಪ ಇದು ನನ್ನ ತಾಲೂಕು ಐತಿ ಗೋಕಾಕ್ ತಾಲೂಕು ಐತಿ ಮಾಡಬೇಕಾಗೈತಿ ನಿಮ್ದು ಸಂಪೂರ್ಣ ಸಹಕಾರ ಇರಲಿ ನಿಮಗೆ ಇದರಿಂದ ಏನೇ ಸಮಸ್ಯೆ ಆಗಬಾರ್ದಂಗ ಸಂಪೂರ್ಣವಾಗಿ ನಿಮ್ಮ ಜೊತೆ ಇರ್ತೀವಿ ಅನ್ನುವಂಥ ಒಂದು ಅಭಯಸ್ತ ಅವ್ರಿಗೂ ಕೊಡಬೇಕಾಗ ಯಾಕಂದ್ರೆ ಇನ್ನೂ ಅದನ್ನೇ ಅವ್ರು ಕೇಳೋದು ಬೇಡಲಿಕ್ಕಾಗಲ್ಲ ಮೈಲ್ ಅನ್ನೋದ್ರ ಬೇಡಲಿಕ್ಕೆ ಆಗೋದಿಲ್ಲ ಗೋಕಾಕ್ ಅಂತ ನಾವು ಬೇಕೇ ಬೇಕಂತ ನಾವು ಕೂತಿದ್ದೀವಿ ಚಿಕ್ಕೋಡಿಯವ್ರನ್ನ ಬಿಡಲಿಕ್ಕೆ ಆಗೋದಿಲ್ಲ ಎಲ್ಲ ಆಗಲಿ ಒಮ್ಮೆ ಆಡಳಿತಾತ್ಮಕವಾಗಿ ಭಾಳ ಸುಲಭ ಆಗ್ತದೆ ಸರಳ ಆಗ್ತದೆ ಜಿಲ್ಲಾ ಎಲ್ಲರಿಗೂ ಮುಟ್ಟೋದ್ರಿಂದಾಗೆ ಸುಗಮವಾದ ಆಡಳಿತ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಸಹಾಯಕ ಆಗ್ತದೆ ಸಾಕಷ್ಟು ದುಡ್ಡು ಬರುವಂಥದ್ದಾಗ್ತದೆ ಕೇಂದ್ರ ರಾಜ್ಯಗಳಿಂದ ಅದಕ್ಕೆ ಈ ದಿಸೆಯಲ್ಲಿ ಈ ಇನ್ನೊಂದು ಎರಡು ಜಿಲ್ಲೆಗಳಾಗುವ ಹವ್ಯಾಸ ಹುಟ್ಟೋಕ್ಕಿಂತಲೂ ಪೂರ್ವದಲ್ಲ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಆ ದಿಸೆಯ ತಮ್ಮ ಉಸ್ತುವಾರಿ ಸಚಿವತ್ವದ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ಅದನ್ನು ಗೋಕಾಕ್ ಜನರಿಗೆ ಒಂದು ಗಿಫ್ಟ್ ಆಗಿ ಕೊಡ್ಲಿಕ್ಕೆ ಸಾಧ್ಯ ಇದನ್ನ ಅನ್ನೋದು ಇವತ್ತು ಚರ್ಚಾ ವಿಷಯ ಇತ್ತು ಆ ದಿಸೆಯಲ್ಲೇ ನಮ್ಮ ಅಶೋಕ್ ಅವರು ಬಂದರು ತಮ್ಮ ಮಾತನ್ನು ಹೇಳಿದರು ಅದ್ರ ಜೊತೆಗೆ ತಮ್ಮದು ಹೌದು ಇದಕ್ಕೆ ಬೆಂಬಲದ ಮಾತು ಮಾತಾಡಿದರು ಇನ್ನು ನಿರ್ಧಾರ ನಮ್ಮ ಉಸ್ತುವಾರಿ ಸಚಿವರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಅಂತ ಅನ್ನಿಸ್ತದೆ ಯಾಕಂದರೆ ಇವತ್ತು ರಾಜಕೀಯ ಶಕ್ತಿ ಅವರಾಗಿದ್ದಾರೆ ಜಿಲ್ಲೆಯಲ್ಲೇ ಅದಕ್ಕಾಗಿ ಅವ್ರನ್ನ ಒತ್ತಾಯ ಮಾಡಿ ಹೇಳ್ತಾ ಇರೋದು ತಾವು ಇಲ್ಲಿ ಬಂದ್ರಿ ಸರ್ ಬಂತೆ ಮೊಬೈಲ್ ಹೇಳಿದ್ರಿ ಜಿಲ್ಲಾ ಆಗೋದಕ್ಕೆ ಇದೊಂದು ಹಾದಿಯನ್ನು ಹೇಳಿದಿರಿ ಇನ್ನು ಹಾದಿಯಲ್ಲಿ ಯಾವ ರೀತಿ ಅವ್ರು ಹೋಗ್ತಾರೆ ಮಾಡ್ತಾರೆ ಡಿಪೆಂಡ್ ಅಪಾನ್ ದೇರ್ ಒಪಿನಿಯನ್ ಬಟ್ ನೀವು ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ರಿ ಯಾಕಂತಂದ್ರೆ ಗೋಕಾಕ್ ಜಿಲ್ಲೆಯ ಹೋರಾಟವನ್ನು ನಿಮ್ಮ ತಂದೆ ಅವ್ರು ಮಾಡ್ಕೊಂಬಿದ್ದಾರೆ ಅದೊಂದು ಪರಂಪರೆ ಆದಾಗ ಐತೆ ನಿಮ್ಮ ಕುಟುಂಬ ನೀವು ಆ ಪರಂಪರೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳ್ತಾ ಇಲ್ಲ ಇದು ಒಂದು ನಾವು ಹೇಳಿಬಿಡ್ತೇನೆ ಈಗ ನೀವು ಹೇಳಿಲ್ಲ ರಾಜಕೀಯ ಹಿತಾಸಕ್ತಿ ಪ್ರಯೋಜನ ನಮ್ಮ ರಾಜಕಾರಣಿಗೂ ಪ್ರಕಟ ಮಾಡಲಿ ಅವರಿಂದ ನಾವು ನಿರೀಕ್ಷೆ ಐತಿ ಮತ್ತು ಈ ಸಲ ಜಿಲ್ಲೆ ಆಗ್ತೈತೆ ಅನ್ನೋ ಒಂದು ಭಾವನೆಗೆ ನಾವು ಬಂದಿದ್ದೀವಿ ಆದರೆ ಇನ್ನು ಮುಂದೆ ಅಕಸ್ಮಾತ್ ನಿಮ್ಮ ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶನ ಆಗಲಿಲ್ಲ ಅಂದ್ರೆ ಆ ಜಿಲ್ಲಾ ಮಾಡುವಂಥ ಒಂದು ಸಂಕಲ್ಪ ಈಡೇರಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ನಾವು ಹೋರಾಟ ಕೇಳಿದ ಅದನ್ನು ಪಡೆಯುವಂಥ ಕಾಲ ಬಂದುಬಿಟ್ಟೈತಿ ಅದಕ್ಕೆ ನಾವು ಅನಿಯ ಆಗಬೇಕಾದಂಥ ಅವಶ್ಯಕತೆ ಇಂದಿನ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳ್ತೀನಿ ಯಾಕಂದರೆ ಸೂಕ್ಷ್ಮವಾಗಿ ನಾವು ವಿಚಾರ ಮಾಡಿದ್ರೆ ನಿಮ್ಮ ಕಡೆ 20-25 ವರ್ಷಗಳ ಆಡಳಿತ ಅವಧಿ ಚಿಕ್ಕದು ಜಿಲ್ಲಾದು ಸತತವಾಗಿ 5-6 ಪೀರಿಯಡ್ ನೀವು MLA ಆಗಿದ್ರಿ ಇಂಥ ಪಕ್ವವಾದಂಥ ಆಡಳಿತಾತ್ಮಕ ವ್ಯವಸ್ಥೆ ಯಾರ ಕಡೆಯೂ ಸಿಗಂಗಿಲ್ಲ ನಿಮ್ಮ ಕಡೆ ಸಿಕ್ಕಾಗ
ಈ ಕಾರ್ಯ ನೀವು ಮಾಡಿದ್ರೆ ನಿಮ್ಮ ಹೆಸರು ಐಜರಾಮರಾವ್ ಅಂತ ಹೇಳ್ತಾರೆ. ಕಬ್ಬಿನ ಕಾಲದಾಗ ಹೊಡಿಬೇಕು, ಅದನ್ನ ನಾವು ಹೋರಾಟದಿಂದ ಪಡೆಯುವಂತ ವ್ಯವಸ್ಥೆ ಮಾಡಬೇಡ್ರಿ ಅನ್ನುವಂತ ಕಳಕಳಿಯ ಮನವಿಯನ್ನ ನೀವು ಮಾಡ್ಕೋತೀವಿ. ಆದ್ರೆ ಹೋರಾಟಕ್ಕೂ ನಾವು ಸದಾ ಸಿದ್ಧ ಅನ್ನುವಂತ ಒಂದು ಸಂದೇಶವನ್ನು ಸಹಿತ ಈ ಸಂದರ್ಭದಲ್ಲಿ ನಾವು ಕೊಡ್ತೀವಿ. ಆತ್ಮೀಯರೇ, ಇಲ್ಲಿವರೆಗೆ ಕೇಳಿದ್ರಲ್ಲ ನಮ್ಮ ಗೋಕಾಕ್ ತಾಲೂಕಿನ ವಿರೋಧ ಪಕ್ಷದ ವಿಶೇಷವಾಗಿ ನಾಯಕರೇ ಗುರುತಿಸಿಕೊಂಡಂತಹ ಅಶೋಕ್ ಪೂಜಾರಿ ಅವರು ತಮ್ಮ ಮನಸ್ಸಿನ ಮಾತುಗಳನ್ನ ತಮ್ಮಂದು ಹೇಳಿದ್ದಾರೆ. ಜೊತೆಗೆ ಉಸ್ತುವಾರಿ ಅವರಿಗೂ ಸಹಿತ ನೀವು ಮಾಡದೆ ಹೋದ್ರೆ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದೆ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನು ಹೇಳಿದ್ದಾರೆ. ಇದ್ರ ಮೇಲೆ ಇಲ್ಲಿ ನಿರ್ಧಾರ ನಿಮಗೆ ಪೆಟ್ಟಂಥದ್ದು, ಜನ ಮಾತ್ರ ನಿಮ್ಮ ನಿರ್ಣಯದ ದಾರಿಯನ್ನು ನೋಡ್ತಾ ಇದ್ದಾರೆ. ಜನರು ನಿರಾಶೆ ಮಾಡಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ಆ ಒಂದು ನಿರ್ಧಾರ ಒಳ್ಳೆಯ ಪಾಸಿಟಿವ್ ನಿರ್ಧಾರ ತೆಗೆದುಕೊಳ್ಳಿ ಅಂತೇಳಿ ಹೇಷ ದಲಂ ಕಡೆಯಿಂದ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು, ನಮಸ್ಕಾರ.